Hello, welcome to basic CNC milling ಪ್ರೋಗ್ರಾಮಿಂಗ್ ಕ್ಲಾಸಸ್ಸು. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತ ಹೇಳಿದ್ರೆ ಜಿ ಕೋಡ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಓಕೆ, ಇನ್ನು CNC ಪ್ರೋಗ್ರಾಮಲ್ಲಿ ಜಿ ಕೋಡು ಮತ್ತು ಎಮ್ ಕೋಡು ಅಂತ ಬರುತ್ತೆ. ಜಿ ಕೋಡ್ ಜನರಲ್ ಅಂತ ಕರಿತೀವಿ, ಜನರಲ್ ಕೋಡ್ಸು ಆ್ಯಂಡ್ ಮಿಸಲೇನಿಯಸ್ ಕೋಡ್ಸ್ ಅಂತ 2 ಟೈಪ್ಸ್ ಬರುತ್ತೆ. ಇನ್ನು ಎಮ್ ಕೋಡ್ ಅಂತ ಕರಿತೀವಿ. ಓಕೆ, ಈಗ ಜಿ ಕೋಡ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಜಿ ಕೋಡು ಏನಾಗಿದೆ ಅಂತ ಹೇಳಿದ್ರೆ ಯಾವುದೇ ಲ್ಯಾಂಗ್ವೇಜ್ ಇರ್ಬೋದು. ಯಾವುದೇ ಲ್ಯಾಂಗ್ವೇಜ್ ಮೀನ್ಸ್ ಈಗ ನಾವು ಕಲಿತಿರೋದು ಸಿನಿಮ್ಯಾಟಿಕ್ ಲ್ಯಾಂಗ್ವೇಜನ್ನು ಸ್ಟಡಿ ಮಾಡ್ತಾ ಇರೋದು ಸಿನಿಮ್ಯಾಟಿಕ್ ಇರ್ಬೋದು, ಫನುಕ್ ಇರ್ಬೋದು, ಮ್ಯಾಕೆನೋ ಇರ್ಬೋದು. ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಜಿ ಕೋಡು ಅಂತ ಹೇಳೋದು ಏನಾಗಿರುತ್ತೆ ಅಂತ ಹೇಳಿದ್ರೆ ಕಾಮನ್ ಆಗಿರುತ್ತೆ. ಈಗ G00 ಅಂತ ಹೇಳಿದ್ರೆ ಏನು ಆಪ್ಷನ್ ಇದೆಯೋ ಅದೇ ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಆದರೆ ಎಮ್ ಕೋಡು ಅಂತ ಹೇಳೋದು ಏನಾಗಿರುತ್ತೆ ಅಂತ ಹೇಳಿದ್ರೆ ಡಿಫ್ರೆಂಟ್ ಆಗಿರುತ್ತೆ. ಡಿಫ್ರೆಂಟ್ ಲ್ಯಾಂಗ್ವೇಜಿಗೆ ಡಿಫ್ರೆಂಟ್ ಆಪ್ಷನ್. ಎಮ್ ಕೋಡು M01 ಒಂದು ಮಿಷಿನ್, ಒಂದು ಫಾರ್ ಎಕ್ಸಾಂಪಲ್ M08 ಓಕೆ ಕೂಲೆಂಟ್ ಆನ್ ಆದರೆ ಇನ್ನೊಂದು ಮಿಷನಿಗೆ ಬೇರೆ ಆಪ್ಷನ್ ಇರುತ್ತೆ. ಓಕೆ, ಈಗ ಅದು ಜಿ ಕೋಡ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎಮ್ ಕೋಡು ಆಮೇಲೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಬೇಕು, ಅರ್ಥ ಆಯ್ತಾ? ಓಕೆ, ಈಗ ಏನು ಮಾಡೋಣ ಅಂತ ಹೇಳಿದ್ರೆ ಜಿ ಕೋಡ್ದು ಒಂದು ಲಿಸ್ಟ್ ಆಫ್ ಜಿ ಕೋಡ್ನ ನಿಮಗೆ ತೋರಿಸ್ತೀನಿ. ಅದರಲ್ಲಿ ನಮಗೇನಾಗಿದೆ ಅಂತ ಹೇಳಿದ್ರೆ ನಮಗೆ ಅವಶ್ಯಕತೆ ಇರೋದು ಈಗ ಬೇಸಿಕಲ್ಲಿ ನಾವೀಗ ಏನು ಮಾಡ್ತೀವಿ, ನಾವು ಬಿಗಿನರ್ಸ್ ಆದ ಕಾರಣ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಜಿ ಕೋಡನ್ನ ನಾವು ಅಪ್ಲೈ ಮಾಡೋಕ್ಕೆ ಒಂದೇ ಪ್ರೋಗ್ರಾಮಲ್ಲಿ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಜಿ ಕೋಡನ್ನ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ 1 2 3 4 ಜಿ ಕೋಡನ್ನ ಅಪ್ಲೈ ಮಾಡಿಬಿಟ್ಟು ಯಾವ ರೀತಿ ವರ್ಕ್ ಮಾಡೋದು ತೋರಿಸ್ತೀನಿ. ಅದರಿಂದ ಅಷ್ಟು ಕೂಡ ಇದರ ಮಾತ್ರ CNC ವರ್ಕ್ ಆಗೋದಿಲ್ಲ. ಯಾವುದೇ CNC ಇದು ಬೇಸಿಕ್ ಪ್ರೋಗ್ರಾಮ್ ವರ್ಕ್ ಆಗೋದಿಲ್ಲ. ಬಟ್ ನಿಮಗೇನಾಗಿದೆ ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು. ಒಂದೇ ದಿನ ಎಲ್ಲ ಜಿ ಕೋಡನ್ನ ಒಂದೇ ಸಲ ಅಪ್ಲೈ ಮಾಡಿ ಬರೆದ್ರೆ ನಿಮಗೆ ಫುಲ್ ಕನ್ಫ್ಯೂಸ್ ಆಗಿ ಏನು ನೋಡೋದು ಬಿಟ್ಬಿಡ್ತೀರ. ಓಕೆ, ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಜಿ ಕೋಡಲ್ಲಿ ಒಂದು 4-5 ಜಿ ಕೋಡ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲಾಗಿ ಪ್ರೋಗ್ರಾಮ್ ಬರೆಯೋದು. ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮಲ್ಲಿ ಇನ್ನೊಂದು ಸ್ವಲ್ಪ ಜಿ ಕೋಡ್ನ ಆ್ಯಡ್ ಮಾಡ್ಕೊಳ್ಳೋದು. ರೀತಿ ಮಾಡ್ತಾ ನಾವೇನು ಮಾಡೋಣ ಅಂತ ಹೇಳಿದ್ರೆ ಫೈನಲ್ ಪ್ರೋಗ್ರಾಮ್ನ ರೀಚ್ ಆಗೋಣ. ಓಕೆ, ಹೀಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಜಿ ಕೋಡ್ದು ಲೀಸ್ಟ್ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಎಕ್ಸ್ಪ್ಲೈನು ಮಾಡ್ತೀನಿ ನಾನೀಗ ಯೂಸ್ ಮಾಡುವಂಥ ಜಿ ಕೋಡ್ನ. ಓಕೆ, ಬನ್ನಿ. ಓಕೆ, ಸಿಮೆನ್ಸ್ ಹೌದು, ಸಿನಿಮ್ಯಾಟಿಕ್ಕು ಆಯಿತಾ ಉಂಟು. ಫಸ್ಟ್ ಪೇಜ್ ತೊಗೊಳ್ಳೋಣ ಸಾಕು. ಇನ್ಸರ್ಟ್ ಸೆಲೆಕ್ಟೆಡ್. ಓಕೆ, ಇಲ್ಲಿ ಕಾಣ್ತಾ ಇದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ ಜಿ ಕೋಡ್ ಅಂತ ಬರೆದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಸುಮಾರು ಜಿ ಕೋಡ್ಸ್ಗಳಿದೆ, ನಂಬರ್ ಆಫ್ ಜಿ ಕೋಡ್ ಇದೆ. ಅದರಲ್ಲಿ ನಮಗೆ ಬೇಕಾಗಿದ್ದು ನಾನು ಫಸ್ಟು ಬೇಸಿಕ್ ಆಗಿರೋದು ಫಸ್ಟ್ ಹೇಳಲೇಬೇಕು. ಓಕೆ, ಈಗ ಏನಾಗಿದೆ ಅಂತ ಹೇಳಿದ್ರೆ ಫಸ್ಟ್ ಜಿ ಕೋಡ್ ಕಾಣ್ತಿದೆಯಲ್ವಾ, ಇದೇನಾಗಿದೆ ಅಂತ ಹೇಳಿದ್ರೆ G00 ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ರ್ಯಾಪಿಡ್ ಟ್ರಾವರ್ಸ್ ಅಂತ ಕೇಳ್ತಾ ಉಂಟು. ಏನು ರ್ಯಾಪಿಡ್ ಟ್ರಾವರ್ಸ್? ಈಗ ಏನಾಗಿದೆ ಅಂತ ಹೇಳಿದ್ರೆ ಜಿ ಕೋಡಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ರ್ಯಾಪಿಡ್ ಟ್ರಾವರ್ಸ್ ಅಂತ ಹೇಳಿದ್ರೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಕಟಿಂಗ್ ಟೂಲ್ ಇರ್ಬೋದು, ಅಥವಾ ಏನಾಗಿರ್ಬೋದು ಅಂತ ಹೇಳಿದ್ರೆ X ಆಕ್ಸಿಸು, Y ಆಕ್ಸಿಸು, Z ಆಕ್ಸಿಸ್ ಇರ್ಬೋದು. ಮಿಷಿನಲ್ಲಿ ನಾನು ಹೇಳಿದೆ, ನಿಮಗೆ ಗೊತ್ತಿದೆ ಆಕ್ಸಿಸು. ನಾನು ಆಕ್ಸಿಸ್ ಎಲ್ಲ ಡ್ರಾ ಮಾಡ್ಕೊಂಡು ತೋರಿಸಿದ್ದೀನಿ ನಿಮಗೆ. ಇದರಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಆಕ್ಸಿಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ G00 ಆಗಿದ ತಕ್ಷಣ ಏನಾಗಿರುತ್ತೆ ಅಂದರೆ ರ್ಯಾಪಿಡ್ ಆಗಿ ಮೂವ್ ಆಗುತ್ತೆ. ರ್ಯಾಪಿಡ್ ಮೀನ್ಸ್ ಅಂತ ಹೇಳಿದ್ರೆ ಏನು, ಫಾಸ್ಟಾಗಿ ಎಗಿಂದ ಬಿಗೆ ಬರಬೇಕು ಅಂತ ಇಟ್ಕೊಳ್ಳೋಣ. ಈಗ ಎಯಿಂದ ಬಿಗೆ ರೀಚ್ ಆಗಬೇಕು ಅಂತ ಹೇಳಿದ್ರೆ G00 ಹಾಕಿ ನೀವೇನಾದರೂ ಓಕೆ ಇದು ಆರ್ಜೆಂಟ್ ತಾನೆ ಎಕ್ಸ್ ವ್ಯಾಲ್ಯೂಸನ್ನ ಹಾಕಿ ಅಂತ ಇಟ್ಕೊಳ್ಳಿ. X ವ್ಯಾಲ್ಯೂಸನ್ನು 100 ಅಂತ ಹಾಕಿ ಅಂತ ಹೇಳಿದ್ರೆ ಏನಾಗುತ್ತೆ, ಅದೊಂದು ಆ ಮಿಷಿನ್ ಸ್ಪೀಡ್, ರ್ಯಾಪಿಡ್ ಸ್ಪೀಡ್ ಅಂತ ಏನು ಅಂತ ಅಲ್ಲಿ ಡಿಫಾಲ್ಟ್ ಆಗಿ ಪ್ರೋಗ್ರಾಮ್ ಆಗಿರುತ್ತೋ ಆ ಸ್ಪೀಡಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಎಯಿಂದ ಬಿಗೆ ಬಂದಿರುತ್ತೆ. ಫಾಸ್ಟಾಗಿ ಎಲ್ಲ ಮೂಮೆಂಟ್ಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಫಾಸ್ಟಾಗಿ ಬಂದಿರುತ್ತೆ. ಆಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಯಾವುದು ಈ ಕಟ್ಟಿಂಗ್ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ರ್ಯಾಪಿಡ್ ಪ್ರೋಸೆಸ್ನ ಯೂಸ್ ಮಾಡೋದಿಲ್ಲ. ಕಟ್ಟಿಂಗಲ್ಲಿ ಆಗಿ ಅಥವಾ ಮೆಷಿನ್ ಹೋಮ್ ಪೊಸಿಷನ್ ಅದು ಹೇಳ್ತೀನಿ. ಈಗ ಇಂಥ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ರ್ಯಾಪಿಡ್ ಟ್ರಾವರ್ಸ್ನ ಯೂಸ್ ಮಾಡ್ತೀವಿ. ಓಕೆ, ಫಾಸ್ಟಾಗಿ ಮೂವ್ ಆಗಬೇಕು ಅಂತ ಹೇಳಿದ್ರೆ ಫಾಸ್ಟಾಗಿ ಮೂವ್ ಆಗಬೇಕು ಅಂತ ಹೇಳಿದ್ರೆ ರ್ಯಾಪಿಡ್ ಟ್ರಾವರ್ಸ್ನ ಯೂಸ್ ಮಾಡ್ತೀವಿ. ಸೆಕೆಂಡು G02 ಅಂತ ಏನು ಹೇಳುತ್ತೆ ಅಂತ G01. ಇದು G00 ಆಯಿತು. ಇದು G01. G0 ಏನು ಅಂತ ಹೇಳಿದ್ರೆ ಲೀನಿಯರ್ ಮೂಮೆಂಟು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಯಾವುದೇ ಪೊಸಿಷನ್ ಏನಾಗಿದೆ ಎಯಿಂದ ಬಿಗೆ ಬರಬೇಕಾದ್ರೆ ಏನಾಗಿದೆ ಫಾಸ್ಟಾಗಿ ಬರೆದ್ರೆ ಇದೇ ಸೇಮ್ ಏನಾಗಿರುತ್ತೆ ಲೀನಿಯರ್ ಮೂಮೆಂಟ್ ಏನಾಗಿರುತ್ತೆ ಎಯಿಂದ
ಬಿಗೆ ಬರಬೇಕು ಅಂತ ಹೇಳಿದ್ರೆ ಸ್ಲೋ ಆಗಿ ಬರುತ್ತೆ. ನಮಗೆ ಈಗ ಎರಡು ಆಪ್ಷನ್ ಇದೆ, ಒಂದು ಫಾಸ್ಟಾಗಿ ಬರೋದು, ಒಂದು ಸ್ಲೋ ಆಗಿ ಬರೋದು. ಅದು ಡಿಪೆಂಡ್ಸ್ ನಾವು ಏನು ವರ್ಕ್ ಮಾಡ್ತಿದ್ದೀವಿ, ಕಟ್ ಮಾಡ್ತಿದ್ದೀವಾ ಅಥವಾ ಮಿಷಿನ್ ಹೋಮ್ ಪೊಸಿಷನಿಗೆ ಹೋಗ್ತಿದೆಯಾ, ಇದೆಲ್ಲ ಡಿಪೆಂಡ್ಸ್. ಇದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಾವೇನು ಮಾಡ್ತೀವಿ, G00 ಬರಿತೀವಿ, G01 ಬರಿತೀವಿ. ಓಕೆನಾ? ಈಗ G0 ಹಾಕಿದ ತಕ್ಷಣ ಏನಿದೆ ಬಿಗೆ ಫಾಸ್ಟಾಗಿ ಬಂತೆ, ಇದೇನಾಗಿರುತ್ತೆ ಅಂತ ಹೇಳಿದ್ರೆ ಸ್ಲೋ ಆಗಿ ಬರುತ್ತೆ. ವೆರಿ ಇಂಪಾರ್ಟೆಂಟು. ಹಾಗೆ G00 G01 ಏನು ಅಂತ ಅರ್ಥ ಆಗಿ ಅಂತ ಅಂದ್ಕೊಳ್ತೀನಿ. ಓಕೆ, ನೆಕ್ಸ್ಟ್ G02 ಏನಾಗಿರುತ್ತೆ, ಸರ್ಕ್ಯುಲರ್ ಹೆಲಿಕ್ಸ್ ಇನ್ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂತ. ಈಗ ಫಾರ್ ಎಕ್ಸಾಂಪಲ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ಈಗ ಇದು ಲೀನಿಯರು. ಈಗ ಏನಾಯ್ತು ಅಂದರೆ ಓಕೆ ಫಾಸ್ಟ್ ಆಯಿತು, G00 ಬಿಟ್ಬಿಡಿ. ನೆಕ್ಸ್ಟ್ ಏನಾಯಿತು ಲೀನಿಯರ್ ಏನಾಯಿತು ಅಂತ ಹೇಳಿದ್ರೆ ಮೂಮೆಂಟು ಅಂತ ಹೇಳಿದ್ರೆ ತಿಳ್ಕೊಳ್ಳಿ, ಲೀನಿಯರ್ ಮೂಮೆಂಟ್ ಆಗಿ ಸ್ಲೋ ಆಗಿ ಬರುತ್ತೋ. ಸ್ಲೋ ಆಗಿ ಬರಬೇಕು ಅಂತ ಹೇಳಿದ್ರೆ ಇದು ಸ್ಲೋ ಆಗಿ ಏನಾಗುತ್ತೆ, ಸ್ಟ್ರೈಟ್ ಲೈನ್ ಮಾತ್ರ ಬರುತ್ತೆ. ಒಂದು ವರ್ಟಿಕಲ್ ಬರುತ್ತೆ, ಅಲ್ಲ ಒಂದು ಹಾರಿಜಾಂಟಲ್ ಬರ್ಬೋದು, ಒಂದು ವರ್ಟಿಕಲ್ ಬರ್ಬೋದು, ಒಂದು ಇನ್ಕ್ಲೈನ್ ಬರ್ಬೋದು. ಇದೆಲ್ಲ ಸ್ಟ್ರೈಟ್ ಲೈನ್ಸು. ನಮಗೆ ಸ್ಟ್ರೈಟ್ ಲೈನ್ಸ್ ಮಾತ್ರ ಯೂಸ್ ಮಾಡೋಕ್ಕಾಗಲ್ಲ. ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಸ್ಟ್ರೈಟ್ ಲೈನ್ ಮಾತ್ರ ಯೂಸ್ ಮಾಡಿದರೆ ಪ್ರಯೋಜನ ಇಲ್ಲ. ನಮಗೆ ಏನಾಗುತ್ತೆ ಸಮ್ಟೈಮ್ಸಲ್ಲಿ ಸರ್ಕ್ಯುಲರ್ ಬರಬೇಕಾಗುತ್ತೆ, ಅದೊಂದು ಕ್ಲಾಕ್ ವೈಸಲ್ಲೂ ಬರುತ್ತೆ. ಇನ್ನೊಂದು ಏನಾಗಿರುತ್ತೆ ಅಂದರೆ ಕೌಂಟರ್ ಕ್ಲಾಕ್ ವೈಸಲ್ಲೂ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಏನಾಗಿರಬೇಕು, ಕ್ಲಾಕ್ ವೈಸ್ ಡೈರೆಕ್ಷನ್ ರೊಟೇಷನ್ ಆಗಬೇಕು. ಈ ರೀತಿ ಸರ್ಕ್ಯುಲರ್ ಆಗಿ ರೊಟೇಷನ್ ಆಗಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಯಾವ ಕೋಡ್ನ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ G02ನ ಯೂಸ್ ಮಾಡ್ತೀವಿ. ಕ್ಲಾಕ್ ವೈಸ್ ಮತ್ತು ಕೌಂಟರ್ ಕ್ಲಾಕ್ ಅಂತ ಹೇಳಿದ್ರೆ ಗೊತ್ತಲ್ಲ, ಒಂದು ಕ್ಲಾಕಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಕ್ಲಾಕ್ ಯಾವ ಡೈರೆಕ್ಷನ್ ರೊಟೇಟ್ ಆಗುತ್ತೆ, ಕ್ಲಾಕ್ ಈ ಡೈರೆಕ್ಷನ್ ರೊಟೇಷನ್ ಆಗುತ್ತೆ, ಅದನ್ನ ನಾವು ಕ್ಲಾಕ್ ವೈಸ್ ಅಂತ ಕರಿತೀವಿ. G02 ಕೊಟ್ಟಾಗ ಏನಾಗುತ್ತೆ, ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಲೀನಿಯರ್ ಆಗಿ ಅದು ಸ್ಲೋ ಆಗಿ ಬರುತ್ತೆ, ಫಾಸ್ಟಾಗಿ ಬರೋದಿಲ್ಲ. ನೆಕ್ಸ್ಟ್ G03 ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅದೇ ಓಕೆ ಸರ್ಕ್ಯುಲರೇ ಏನಾಗಿದೆ, ಹೆಲಿಕ್ಸ್ ಇನ್ ಕೌಂಟರ್ ಕ್ಲಾಕ್ ವೈಸ್ ಡೈರೆಕ್ಷನ್. ಕೌಂಟರ್ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂದರೆ ಕ್ಲಾಕಿಗೆ ಆಪೋಸಿಟ್ ಡೈರೆಕ್ಷನಲ್ಲಿ ರೊಟೇಷನ್ ಆಗುತ್ತೆ. ಹೀಗೆ ನಮಗೆ ಈ ಸರ್ಕ್ಯುಲರ್ ಬೇಕಾಗುತ್ತೆ, ಕ್ಲಾಕ್ ವೈಸ್ ಬೇಕಾಗುತ್ತೆ, ಕೌಂಟರ್ ಕ್ಲಾಕು ಬೇಕು. ಅದು ಡಿಪೆಂಡ್ ಆಗುತ್ತೆ ಜಾಬ್ ಮೇಲೆ, ನಾವು ಅದನ್ನ ಯೂಸ್ ಮಾಡ್ಕೊತೀವಿ. ಈಗ ಇದು ಮೂರು ಅರ್ಥ ಆಯ್ತು ಅಂತ ಇಟ್ಕೊಳ್ತೀವಿ. ಓಕೆ, ನೆಕ್ಸ್ಟ್ ಬರೋದು ಏನಾಗಿದೆ ಅಂತ ಹೇಳಿದ್ರೆ, ಈಗ 4 ಅಪ್ಲೈ ಮಾಡೋಣ. ನೆಕ್ಸ್ಟ್ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ G53 ವೆರಿ ಇಂಪಾರ್ಟೆಂಟು. G53 ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅಪ್ರೋಚ್ ಪೊಸಿಷನ್ ಇನ್ ಮೆಷಿನ್ ಕೋಆರ್ಡಿನೇಟಿಂಗ್ ಸಿಸ್ಟಮ್ ಅಂತ. ಏನು ಹೇಳುತ್ತೆ ಅಂತಂದರೆ, ಮೆಷಿನ್ ಕೋಆರ್ಡಿನೇಟಿಂಗ್ ಸಿಸ್ಟಮ್ ಅಥವಾ ಏನು ಅಂತ ನಾವು ಇಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಮೆಷಿನ್ ಆಫ್ಸೆಟ್ ಅಥವಾ ಹೋಮ್ ಪೊಸಿಷನ್. ಮೆಷಿನ್ ಹೋಮ್ ಪೊಸಿಷನ್ ಅಂತ ನಾವು ಕರಿತೀವಿ. ಮೆಷಿನ್ದು ಹೋಮ್ ಪೊಸಿಷನ್ ಅಥವಾ ಮೆಷಿನ್ಗೆ ಈಗ ನಾವು ಏನಾಗಿದೆ ಅಂತ ಹೇಳಿದ್ರೆ, ಯಾವುದೊಂದು ವಸ್ತುನ ಆಫ್ ಮಾಡಿ ಇಟ್ಟಾಗ ಯಾವ ಪೊಸಿಷನ್ಗೆ ಬಂದಿರುತ್ತೆ ಅದನ್ನ ನಾವು ಮೆಷಿನ್ ಹೋಮ್ ಪೊಸಿಷನ್ ಅಂತ ಕರಿತೀವಿ. G53. ನೆಕ್ಸ್ಟ್ ಇನ್ನೊಂದು ಏನಾಗಿದೆ ಅಂದರೆ G54. ಇದೇನಾಗಿದೆ ಅಂತ ಹೇಳಿದ್ರೆ ವರ್ಕ್ ಆಫ್ಸೆಟ್. ಏನು ಕಾಣ್ತಾ ಉಂಟಲ್ಲ, ಏನಾಗಿದೆ ಅಂದರೆ ಸೆಲೆಕ್ಟಿಂಗ್ ವರ್ಕ್ ಆಫ್ಸೆಟ್ ಅಂತ ಕರೀತಾರೆ. G54. ಈ 54ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ 54ಇಂದ 59ವರೆಗೂ ಏನಾಗಿರುತ್ತೆ ಅಂತ ಹೇಳಿದ್ರೆ ವರ್ಕ್ ಆಫ್ಸೆಟ್ ಆಗಿರುತ್ತೆ. ಓಕೆ, ಇದನ್ನ ನಾನು ಎರಡನ್ನೂ ಡಿಫ್ರೆಂಟಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ ಏನಾಗಿದೆ ಅಂದರೆ G53 ಮತ್ತು G54 ವೆರಿ ಇಂಪಾರ್ಟೆಂಟು. ಓಕೆ, ಈಗೇನಾಗಿದೆ ಅಂತ ಹೇಳಿದ್ರೆ, ಈಗ G53 ಅಂತ ಹೇಳಿದ್ರೆ ಮೆಷಿನ್ ಹೋಮ್ ಪೊಸಿಷನ್. ನಾವು ಏನು ಬೇಕಾದ್ರೆ ವ್ಯಾಲ್ಯೂ ಕೊಡ್ಬೋದು, X0 ಕೊಡ್ಬೋದು, Y0 Z0 ಅಂತ ಕೊಟ್ಟರೆ ಅರ್ಥದ್ದು ಡೆಡ್ ಎಂಡಲ್ಲಿ ಹೋಗಿ ನಿಂತ್ಕೊಳುತ್ತೆ. ಈಗ ಇನ್ ಕೇಸ್ ಏನಾಗಿದೆ ಅಂತ X100 Y100 Z300 ಅಂತ ಹೇಳಿದ್ರೆ ಅರ್ಧ ದಾರಿಯಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಬಟ್ ಅದು ಪೊಸಿಷನ್ ಏನು, ಹೋಮ್ ಪೊಸಿಷನ್. G53 ಅಂತ ಹೇಳೋದು ಹೋಮ್ ಪೊಸಿಷನ್. ಅದನ್ನ ನಾವು ಯೂಶುವಲಾಗಿ ನಾವೇನು ಮಾಡ್ತೀವಿ ಅಂತಂದರೆ 00 ವ್ಯಾಲ್ಯೂನೇ ಕೊಡೋದು, ಜಾಸ್ತಿ ಕೊಡೋಕ್ಕಾಗುತ್ತೆ. ಇದು ಬೇರೆ ಥರ ಕೊಡೋದಿಲ್ಲ. ಓಕೆ, G00 ಅಂತ ಕೊಡ್ತೀವಿ. ಓಕೆ, ತೋರಿಸಿ ನಿಮಗೆ ಅದೇನು ಅಂತ ಹೇಳಿದ್ರೆ G53 ಇಂದ 54 ಇಂದ 59ವರೆಗೆ ಏನಾಗಿದೆ ಅಂತ ಹೇಳಿದ್ರೆ ವರ್ಕ್ ಆಫ್ಸೆಟ್ ಅಂತ ನಾವು ಕರಿತೀವಿ. ವರ್ಕ್ ಆಫ್ಸೆಟ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈಗ ಏನಾಗಿದೆ ಅಂತ ಹೇಳಿದ್ರೆ, ನೀವು ಒಂದು ಜಾಬ್ ಇದೆ ಅಂತ ಇಟ್ಕೊಳ್ಳಿ. ಆ ಜಾಬ್ ಏನಾಗಿರುತ್ತೆ ಅಂತಂದರೆ ಎಲ್ಲ ಜಾಬ್ ಒಂದೇ ಸೈಜ್ ಬರೋದಿಲ್ಲ, ಡಿಫ್ರೆಂಟ್ ಜಾಬ್ ಡಿಫ್ರೆಂಟ್ ಸೈಜಲ್ಲಿರುತ್ತೆ. ಅಥವಾ ಕಟಿಂಗ್ ಟೂಲು ಅಷ್ಟೇ, ಡಿಫ್ರೆಂಟ್ ಕಟಿಂಗ್ ಟೂಲು ಡಿಫ್ರೆಂಟ್ ಸೈಜಲ್ಲಿರುತ್ತೆ. ಆಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಜಾಬ್ ಮಾಡ್ತಿದ್ದೀರಾ ಅಂತ ಹೇಳಿ, ಓಕೆ ಫೇಸಿಂಗ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಫೇಸಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಫಾರ್ ಎಕ್ಸಾಂಪಲ್ G54ಅಲ್ಲಿ ನೀವೇನು ಮಾಡ್ಕೊಡ್ತಿದ್ದೀರಾ, ವರ್ಕ್ ಆಫ್ಸೆಟ್ ಮಾಡ್ಕೊತೀರಾ ಅಂತ ಇಟ್ಕೊಳ್ಳಿ. G54ಅಲ್ಲಿ ಏನು ಮಾಡ್ತೀರಾ, ವರ್ಕ್ ಆಫ್ಸೆಟ್ನ ಸೆಟ್ ಮಾಡಿಕೊಂಡು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಜಾಬ್ ಲೆಂತ್ನೂ ಹೈಟು ಮತ್ತು ವಿಡ್ತನ್ನು ಮೆಜರ್ಮೆಂಟ್ ಮಾಡಿಬಿಟ್ಟು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಟೂಲ್ ಸ್ಕ್ರ್ಯಾಚ್ ಮಾಡ್ತಾ ಇರ್ತೀವಿ. ಟೂಲ್ ಸ್ಕ್ರ್ಯಾಚ್ ಮಾಡಿಬಿಟ್ಟು ವರ್ಕ್ ಆಫ್ ಸೆಟ್ ಮಾಡ್ತೀವಿ. ಆಮೇಲೆ ಆ ಕಟಿಂಗ್ ಟೂಲ್ ಯಾವುದೋ ಒಂದು ಕಟ್ಟರ್ನ ಯೂಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಫೇಸ್ ಮೇಲಿಂಗ್ ಕಟ್ಟರ್ ಯೂಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಫೇಸ್ ಮೇಲೆ ಕಟ್ಟರ್ನಿಗೆ ಏನಾಗಿರುತ್ತೆ, ಡಿಫ್ರೆಂಟ್ ಕಟ್ಟರ್ಗೆ ಡಿಫ್ರೆಂಟ್ ಲೆಂತ್ ಇರುತ್ತೆ. ಈಗ ಫೇಸ್ ಮೀಟರ್ ಮೇಲೆ ಕಟ್ಟರ್ಗೆ ಒಂದು ಲೆಂತ್ ಇದ್ದರೆ, ಡ್ರಿಲ್ಲಿಂಗ್ ಟೂಲಿಗೆ ಒಂದಿರುತ್ತೆ, ಎಂಡ್ ಮೇಲಿಂಗ್ ಒಂದು ಡಿಫ್ರೆಂಟ್ ಲೆಂತ್ ಇರುತ್ತೆ. ಇದು ಡಿಫ್ರೆಂಟ್ ಸೈಜ್ ಮೇಲೆ ಏನಾಗಿದೆ ಡಿಫ್ರೆಂಟ್ ಲೆಂತ್ ಇರುತ್ತೆ. ಇದನ್ನ ನಾವೇನು ಮಾಡಬೇಕು ಅಂತಂದರೆ ಮಿಷಿನ್ ಮೈಂಡ್ಗೆ ತರಬೇಕು. ಈಗೇನಾಗಿದೆ ಅಂದರೆ ಇದ್ರ ಲೆಂತ್ ಇಷ್ಟಿದೆ ಅಂತ ಮಿಷಿನ್ಗೆ ಒಂದ್ಸಲ ಏನು ಮಾಡಬೇಕು, ಒಂಥರ ಅಪ್ಸೆಟ್ ಕ್ಲಾರಿಫೈ ಮಾಡಬೇಕು. ಆಗ ನಾವೇನು ಮಾಡ್ತೀವಿ, ಮಿಷಿನ್ ಬ್ರೈನಿಗೆ ನಾವೇನು ಮಾಡ್ತೀವಿ, ಅದನ್ನ ಅಪ್ಲೋಡ್ ಮಾಡ್ತೀವಿ. ಜಾಬ್ ಸೈಜನ್ನು
ಅದನ್ನ ನಾವು ವರ್ಕ್ ಏನಾಗಿತ್ತು ವರ್ಕ್ ಆಫ್ಸೆಟ್ ಅಂತ ಕರಿತೀವಿ, ವರ್ಕ್ ಮೆಜರ್ ಅಥವಾ ವರ್ಕ್ ಮೆಜರ್ ಅಂತ ಕರಿತೀವಿ. ಟೂಲ್ನ ಲೆಂತ್ ಮೆಜರ್ ಮಾಡಿದ್ರೆ ಟೂಲ್ ಮೆಜರ್ ಅಂತ ನಾವು ಕರಿತೀವಿ. ಇದೆರಡನ್ನ ನಾವು ಮೆಜರ್ ಮಾಡಿಬಿಟ್ಟು ಮೆಷಿನ್ದು ಬ್ರೈನಿಗೆ ಅಥವಾ ಮೈಕ್ರೋ ಪ್ರೊಸೆಸರ್ಗೆ ನಾವೇನು ಮಾಡ್ತೀವಿ ಸೆಟ್ ಮಾಡ್ತೀವಿ. ಇದ್ರ ಸೈಜ್ ಇಷ್ಟಿದೆ, ಈ ಸೈಜ್ ಬಂದಾಗ ಕಟಿಂಗ್ ಟೂಲ್ ಟಚ್ ಆಗಿ ಜಾಬ್ ಟಚ್ ಆಗಿ ಕಟ್ ಆಗಬೇಕು ಅಂತ ನಾವು ಹೇಳ್ತೀವಿ. ಓಕೆ, ಈಗ ಏನಾಗಿದೆ G53 ಮತ್ತು 54 ಅಂತ ನಾನು ಓಕೆ ಒಂದು ಫಿಗರ್ ತೋರಿಸಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಓಕೆ ಹಾಂ, ಈಗೇನಾಗಿದೆ ಇದು ಮಿಷಿನ್ ಏನಾಗಿದೆ ಅಂತ ಇದು ಸ್ಪಿಂಡಲ್ ಅಂತ ನಾವು ಕರಿತೀವಿ, ಮೇನ್ ಸ್ಪಿಂಡಲ್ಲು ಕಟಿಂಗ್ ಟೂಲ್. ಇಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕಟಿಂಗ್ ಟೂಲ್ನ ಫಿಕ್ಸ್ ಮಾಡ್ತೀವಿ, ಈ ಸ್ಪಿಂಡಲಿಗೆ ಕಟಿಂಗ್ ಟೂಲ್ ಫಿಕ್ಸ್ ಮಾಡ್ತೀವಿ. ಇದು ಮಿಷಿನ್ ಟೇಬಲ್ ಕಾಣ್ತಿದೆಯಲ್ಲ, ಇದು ಕಾಣ್ತಿದೆಯಲ್ಲ, ಇದು ಮಿಷಿನ್ ಟೇಬಲ್. ಅದರಲ್ಲಿ ಸ್ಲಾಟ್ಸ್ಗಳಿರುತ್ತೆ, ಯಾಕೆಂತಂದರೆ ಬೋಲ್ಟ್ನ ಫಿಕ್ಸ್ ಮಾಡೋಕ್ಕೆ. ಇದು ಹೈಡ್ರಾಲಿಕ್ ವೈಸ್ ಅಂತ ನಾವು ಕರಿತೀವಿ. ಈ ಹೈಡ್ರಾಲಿಕ್ ವೈಸನ್ನು ನಾವು ಫಿಕ್ಸ್ ಮಾಡಿ ಆ ವೈಸ್ ಮೇಲೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಜಾಬನ್ನ ಫಿಕ್ಸ್ ಮಾಡ್ತೀವಿ. ಇದು ಮಿಷಿನ್ ಟೇಬಲ್. ಈ ಮಿಷಿನ್ ಟೇಬಲ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ಏನಾಗುತ್ತೆ ಮೂವ್ ಆಗುತ್ತೆ, ಈ ರೀತಿಯೇ ಮೂವ್ ಆಗುತ್ತೆ. ಬ್ಯಾಕ್ ಫಾರ್ವರ್ಡು, ಫ್ರಂಟ್ ಆ್ಯಂಡ್ ಬ್ಯಾಕಲ್ಲೂ ಮೂವ್ ಆಗುತ್ತೆ. ಅರ್ಥ ಆಯ್ತಲ್ವ? ಈಗ ಏನಾಗಿದೆ ಅಂತ ಹೇಳಿದ್ರೆ ಈಗ ನಾವು ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಅಂತ ನಾವು ಎಲ್ಲಿ ತೋರಿಸ್ತೀವಿ ಅಂತ ಹೇಳಿದ್ರೆ ನಾವು ಈಗ ನಾವು ಏನಾಗಿದೆ ಅಂತ ಒಂದು ವರ್ಟಿಕಲ್ ಪ್ಲಾನಲ್ಲಿ ನಾವು ತೋರಿಸ್ತಿರೋದು ಏನೋ ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್. ಬಟ್ ಏನಾಗಿರುತ್ತೆ ಅದು ಟಾಪ್ ವ್ಯೂವಿಂದ, ಆ್ಯಕ್ಚುಲಿ ಇದು ಟಾಪ್ ವ್ಯೂ ತೋರಿಸೋದು. ಟಾಪಿಂದ ನಿಮಗೆ ನೋಡಿದಾಗ ಈ ರೀತಿ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಬರುತ್ತೆ, ಅದು ಮಿಷಿನ್ ಟೇಬಲ್ ಅಂತ ನಾನು ಹೇಳಿದೆ. ಇದು ಎಕ್ಸ್ ಆಕ್ಸಿಸ್ ಆದರೆ ಇದು ವೈ ಆಕ್ಸಿಸ್, ಇದು ಎಕ್ಸ್ ಮೈನಸ್ ಅಂತ ಆದರೆ ಇದು ಎಕ್ಸ್ ಪ್ಲಸ್ ಆಗಿರುತ್ತೆ, ಇದು ಆ ಕಡೆ ವೈ ಪ್ಲಸ್ ಆದರೆ ಇದು ವೈ ಮೈನಸ್. ತೋರಿಸ್ತಾನೆ ಇದೆ ನಿಮಗೆ ಯಾವ ರೀತಿ ಅಂತ ಹೇಳಿದ್ರೆ. ಓಕೆ, ಇದು ಮಿಷಿನ್ ಮೇನ್ ಸ್ಪಿಂಡಲ್ ಆಗಿರುತ್ತೆ. ಇಲ್ಲಿ ಕಟಿಂಗ್ ಟೂಲ್ನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಫಿಕ್ಸ್ ಮಾಡ್ತೀವಿ. ಓಕೆ, ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಟಾಪ್ ವ್ಯೂವಿಂದ ತೋರಿಸ್ತಿರೋದು. ಇದೇನಾಗಿದೆ ಮಿಷಿನ್ ಟೇಬಲು ಈ ರೀತಿ ಬರುತ್ತೆ. ಇದು ಎಕ್ಸ್ ಆಕ್ಸಿಸು, ಇದು ವೈ ಆಕ್ಸಿಸು. ಈಗೇನಾಗಿರುತ್ತೆ ಅಂತ ಕಟಿಂಗ್ ಟೂಲು ಅಂತಲ್ಲ, ಇದು ಎಕ್ಸ್ ಮೈನಸ್ ಎಕ್ಸ್ ಪ್ಲಸ್ ವೈ ಪ್ಲಸ್ ವೈ ಮೈನಸ್ ಕಾಣ್ತಿದ್ದಲ್ಲ, ಇದು ಜಾಬ್ ಸೆಂಟರ್. ಈ ಜಾಬ್ ಏನಾಗಿರುತ್ತೆ, ಈ ಟೂಲ್ಗೆ ಸ್ನೇರಾಗಿ ಏನಾಗಿರುತ್ತೆ, ಸ್ಟ್ರೈಟಾಗಿ ಈ ಪಾಯಿಂಟಲ್ಲಿ ಇಲ್ಲಿ ಒಂದು ಪೊಸಿಷನ್ ಆಗಿರುತ್ತೆ ನಾವು ಆಫ್ಸೆಟ್ ಮಾಡಿದಾಗ. ಅರ್ಥ ಆಯ್ತಲ್ಲ? ಈಗ ನಾನು ಹೇಳ್ತೀನಿ ಏನು, ಈಗ G53 ಅಂತ ಹೇಳಿದ್ರೆ ಏನೇ ಹೇಳುತ್ತೆ ಅಂತಂದರೆ G53 X0 Y0 Z0 ಕೊಟ್ಟ ತಕ್ಷಣ ಏನಾಗಿರುತ್ತೆ ಅಂತಂದರೆ ಈ ಮಿಷಿನ್ ಏನಾಗುತ್ತೆ ಅಂತ ಹೇಳಿದ್ರೆ ಈ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಏನಾಗಿರುತ್ತೆ ಅಂತಂದರೆ ಒಂದು ಮೂಲೆಗೆ ಓಕೆ ಈ ಪೊಸಿಷನ್ಗೆ ಬಂದು ನಿಂತ್ಕೊಳ್ಳುತ್ತೆ. ಈ ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ಜಾಬ್ ಮತ್ತು ಇನ್ಕ್ಲೂಡಿಂಗ್ ಮಿಷಿನ್ ಟೇಬಲ್ ಎಲ್ಲ ಈ ಪೊಸಿಷನ್ ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಈ ಏರಿಯಾದಲ್ಲಿ ಬಂದು ನಿಂತ್ಕೊಳ್ಳುತ್ತೆ ಈ ಕಾರ್ನರಲ್ಲಿ. ಆಮೇಲೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಜಾಬ್ ಏನಾಗುತ್ತೆ, ಇದನ್ನ ನಾವು ಝೆಡ್ ಆಕ್ಸಿಸ್ ಅಂತ ನಾವು ಕರಿತೀವಿ. ಇದು ಝೆಡ್ ಆಕ್ಸಿಸ್ ಏನಾಗಿರುತ್ತೆ ಅಪ್ ಮತ್ತು ಡೌನ್ ಮಾತ್ರ ಮೂವ್ ಆಗೋದು, ಬೇರೆ ಯಾವ ಕಡೆ ಮೂವ್ ಆಗೋದಿಲ್ಲ. ನಾವೀಗ ಕಟಿಂಗ್ ಟೂಲ್ನ ನಾವು ಒಂದು ಪೊಸಿಷನ್ಗೆ ತರ್ತೀವಿ ಅಂತ ಹೇಳ್ತೀನಿ. ಕಟಿಂಗ್ ಟೂಲ್ನ ಒಂದು ಪೊಸಿಷನ್ಗೆ ತರಬೇಕು ಅಂತ ಹೇಳಿದ್ರೆ ಏನಾಗಿರುತ್ತೆ, ಕಟಿಂಗ್ ಟೂಲ್ ಯಾವುದೇ ಕಾರಣಕ್ಕೂ ಮೂವ್ ಆಗೋದಿಲ್ಲ. ಈ ಕಡೆ ಎಕ್ಸ್ ಆಕ್ಸಿಸು ವೈ ಆಕ್ಸಿಸು ಅದು ಮೂವ್ ಆಗುತ್ತೆ, ಏನಾಗಿದೆ ಜಾಬ್ ಮೂವ್ ಆಗೋದು, ಜಾಬ್ ಮತ್ತು ಟೇಬಲ್ ಮೂವ್ ಆಗೋದು ಎಕ್ಸ್ ಆಕ್ಸಿಸು ವೈ ಆಕ್ಸಿಸು. ಕಟಿಂಗ್ ಟೂಲ್ ನೇರವಾಗಿ ಏನಾಗಿರುತ್ತೆ, ಕಟಿಂಗ್ ಟೂಲ್ ಬಂದುಬಿಟ್ಟು ಜಾಬ್ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಈಗೇನಾಗಿದೆ ನಾವೇನು ಮಾಡ್ತೀವಿ G53 ಆಗ್ತಿರೋದು. G53 ಆಗ್ತಿದ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಈ ಎಂಟೈರ್ ಏನು ಈ ಟೇಬಲು ಈ ವಯಸ್ಸು ಎಲ್ಲ ಏನಾಗಿರುತ್ತೆ ಅಂತ ಹೇಳಿದ್ರೆ ಬಂದ್ಬಿಟ್ಟು ಈ ಎಟ್ ದಿ ಎಂಡ್ ಪೋರ್ಷನ್ಗೆ ಬಂದು ನಿಂತ್ಕೊಳ್ಳುತ್ತೆ. ಕಟ್ಟಿಂಗ್ ಟೂಲ್ ಏನಾಗಿರುತ್ತೆ ಮೇಲೆ ಹೋಗುತ್ತೆ, ಈ ಪೊಸಿಷನ್ಗೆ ಬಂದು ನಿಂತ್ಕೊಳ್ಳುತ್ತೆ. ಇದೇನಾಗಿದೆ ಜಾಬ್ ಮತ್ತು ಕಟ್ಟಿಂಗ್ ಟೂಲಿಗೆ ಏನಾಗಿದೆ ಒಂದು ಡಿಸ್ಟೆನ್ಸ್ ಇದೆ, ಇಲ್ಲಿ ಯಾವುದೇ ಟಚ್ ಆಗೋದಿಲ್ಲ. ಕಟ್ಟಿಂಗ್ ಟೂಲು ಸೇಫ್ ಡಿಸ್ಟೆನ್ಸಲ್ಲಿ ಇದೆ. ಅರ್ಥ ಆಯ್ತಾ? ಅದೇ ರೀತಿ ಏನಾಗಿದ್ದರೆ G54 ಇಂದ 59ವರೆಗೆ ನಾವು ಅಪ್ಲೈ ಮಾಡ್ಬೋದು. ಓಕೆ, ಒಂದೊಂದು ಆಪ್ರೇಷನ್ಗೆ ನಾವು ಒಂದೊಂದು ಕೋಡ್ನ ಯೂಸ್ ಮಾಡ್ಕೊತೀವಿ. 54ಗೆ ಒಂದು ಆಪ್ರೇಷನ್ ಇಟ್ಟರೆ ಓಕೆ ಅದು ಹಂಗೆ ಸೇವ್ ಆಗಿರುತ್ತೆ. ನೆಕ್ಸ್ಟ್ ನಾವೇನು ಮಾಡಬೇಕು, ಇನ್ನೊಂದು ಆಪ್ರೇಷನ್ಗೆ 55ನ ಯೂಸ್ ಮಾಡಬೇಕು. ನೆಕ್ಸ್ಟ್ ಒಂದು ಆಪ್ರೇಷನ್ಗೆ ಏನು ಮಾಡೋದು 56ನ ಯೂಸ್ ಮಾಡೋದು. ಈಗ 54ಗೆ ಒಂದೇ ಪ್ರೋಗ್ರಾಮ್ ಮಾಡಬೇಕು ಅಂತ ಇಲ್ಲ, ಯಾವ್ದು ಬೇಕಾದರೂ ಪ್ರೋಗ್ರಾಮ್ ಮಾಡ್ಬೋದು, ಬಟ್ ಎಟ್ ಎ ಟೈಮ್ ಒಂದೇ ಮಾಡೋಕ್ಕಾಗೋದು. ಈಗ ನೆಕ್ಸ್ಟ್ ಈಗ 54ರಲ್ಲಿ ಒಂದು ಪ್ರೋಗ್ರಾಮ್ ಮಾಡಿ ವರ್ಕ್ ಮಾಡಿ ಕಟ್ ಮಾಡಿ ಎಲ್ಲ ಆಯಿತು. ನೆಕ್ಸ್ಟ್ ಇನ್ನೊಂದು ಈಗ
ಫೇಸ್ ಮಿಲ್ಲಿಂಗ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಫೇಸ್ ಮಿಲ್ಲಿಂಗ್ ಆಯಿತು, ಫೇಸ್ ಮಿಲ್ಲಿಂಗ್ 54 ಮಾಡಿದೆ. ನೆಕ್ಸ್ಟ್ ನೀವೇನು ಮಾಡ್ತೀರಾ, ಎಂಡ್ ಮಿಲ್ಲಿಂಗ್ ಮಾಡಬೇಕು. ಎಂಡ್ ಮಿಲ್ಲಿಂಗ್ ಮಾಡಬೇಕು ಅಂತಂದರೆ 54 ಮಾಡ್ತೀನಿ ಅಂತ ಹೇಳಿದ್ರೆ ಏನಾಗಿರುತ್ತೆ, ನೀವು ಫಸ್ಟ್ ಮಾಡಿರೋಂಥ 54 ಫೇಸ್ ಮಿಲ್ಲಿಂಗ್ ಏನಾಗಿರುತ್ತೆ ರಿಮೂವ್ ಆಗಿ ಅಲ್ಲಿ ಏನಾಗಿರುತ್ತೆ ಅಂತಂದರೆ ಎಂಡ್ ಮಿಲ್ಲಿಂಗ್ ಪ್ರೋಗ್ರಾಮ್ ಆ್ಯಡ್ ಆಗಿರುತ್ತೆ. ಅರ್ಥ ಆಯ್ತಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸೇವ್ ಮಾಡಿಕೊಂಡು 54 ಒಂದೇ ಸೈಜ್ ಜಾಬು ಒಂದೇ ಕಟಿಂಗ್ ಟೂಲ್ ಆದ ಕಾರಣ ಇದ್ದರೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಯಾವುದೋ ಒಂದರಲ್ಲಿ ಏನು ಮಾಡ್ತೀವಿ ಡಿಫಾಲ್ಟಾಗಿ ಏನೇ ಮಾಡ್ತೀವಿ ಅಂತ ಹೇಳಿದ್ರೆ 54 ಒಂದು ಆಪ್ರೇಷನ್, 53 54 55 ಒಂದು ಆಪ್ರೇಷನ್, 56 ಒಂದು ಆಪ್ರೇಷನ್, ಈ ರೀತಿ 59 ನಾವು ಮಾಡ್ಕೊಂಡು ಬರ್ಬೋದು. ಓಕೆ, ಇನ್ ಕೇಸ್ ಏನಾಗಿದ್ರೆ G54 ಅಪ್ಲೈ ಮಾಡಿದೆ ಅಂತ ಇಟ್ಕೊಳ್ಳಿ. 54 ಅಪ್ಲೈ ಮಾಡಿದ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಹೋಮ್ ಪೊಸಿಷನಿಂದ ಏನಾಗಿರುತ್ತೆ ಅಂತ ಹೇಳಿದ್ರೆ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಬಂದ್ಬಿಟ್ಟು ಏನಾಗಿರುತ್ತೆ ಕರೆಕ್ಟಾಗಿ ಬಂದು ಇಲ್ಲಿ ನಿಂತ್ಕೊಳುತ್ತೆ. ಹೇಳಿ ಈ ಜಾಬು ಇನ್ಕ್ಲೂಡಿಂಗ್ ಜಾಬ್ ಟೇಬಲ್ ಬಂದ್ಬಿಟ್ಟು ಏನಾಗುತ್ತೆ ಸ್ಟ್ರೈಟಾಗಿ ಏನಾಗಿರುತ್ತೆ ಅಂದರೆ ಕಟಿಂಗ್ ಟೂಲ್ದು ಕೆಳಗಡೆ ಬಂದು ಇಲ್ಲಿ ಪೊಸಿಷನ್ ಆಗುತ್ತೆ. ಕಟಿಂಗ್ ಟೂಲು ಇಲ್ಲಿ ಪೊಸಿಷನ್ ಆಗುತ್ತೆ. ಜೊತೆಗೆ ಏನಾಗಿರುತ್ತೆ ಅಂತಂದರೆ ನಾವು ಅಲ್ಲಿ X0 Y0 Z0 ಕೊಟ್ಟ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಕಟಿಂಗ್ ಟು ಇದೇನಾಗಿರುತ್ತೆ ಸ್ಪಿಂಡಲ್ ಏನಾಗಿರುತ್ತೆ ಡೌನ್ವರ್ಡ್ ಬಂದುಬಿಟ್ಟು ಏನಾಗಿರುತ್ತೆ ಕರೆಕ್ಟಾಗಿ ನಾವು ಅಲ್ಲಿ ಆಲ್ರೆಡಿ ಬಿಫೋರ್ ಆಗಿ ನಾವೇನು ಮಾಡ್ತೀವಿ ಅಂತ ಪ್ರಿವಿಯಸ್ ಆಗಿ ಏನು ಮಾಡ್ತೀವಿ ಅಂತಂದರೆ ವರ್ಕ್ ಅಪ್ಸೆಟ್ ಜಾಬ್ ಅಪ್ಸೆಟ್ ಇದು ಟೂಲ್ ಮೆಜರ್ಮೆಂಟ್ ಟೂಲ್ ಅಪ್ಸೆಟು ಮಾಡಿರ್ತೀವಿ. ಆಗ ಟೂಲ್ ಲೆಂತ್ ಎಲ್ಲ ಗೊತ್ತಾಗುತ್ತೆ. ಆಗೇನಾಗುತ್ತೆ ಕರೆಕ್ಟಾಗಿ ಬಂದುಬಿಟ್ಟು ಏನಾಗಿದೆ ಟೂಲ್ದು ಜಾಬ್ದು ಟಾಪಿಗೆ ಟೂಲ್ ಟಚ್ ಆಗಿ ಹಾಗೆ ನಿಂತ್ಕೊಳ್ಳುತ್ತೆ. ಆಗ ನಾವೇನು ಮಾಡಬೇಕು ಫಸ್ಟೇ ಥರ ನಾವು ಜಾಬಿಗೆ ಟಚ್ ಆಗೋಂಗೆ ಮಾಡೋದಿಲ್ಲ. ಆಗ ನಾವೇನು ಮಾಡಿ ಅದರಲ್ಲೊಂದು ಸೇಫ್ ಡಿಸ್ಟೆನ್ಸ್ ನಾವು ಕೊಡ್ತೀವಿ. ಅರ್ಥ ಆಯ್ತಾರೆ. ಈಗ ನಾವು ತೋರಿಸ್ತೀನಿ ಯಾವ ರೀತಿ ಅಂತಂದರೆ ಈಗ ನಿಮಗೆ ಇದೆರಡು ಅರ್ಥ ಆಯಿತು ಅಂತ ಇಟ್ಕೊಂಡಿದ್ದೀನಿ. G53 ಮತ್ತು G54 ಏನು ಅಂತ ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಬನ್ನಿ. ಓಕೆ, ಇದೆರಡು G53 ಮತ್ತು 54 ಬಂತು. ಓಕೆ, ನೆಕ್ಸ್ಟ್ ಓಕೆ, ಈಗ ಏನಾಯ್ತು ಅಂತ ಹೇಳಿದ್ರೆ ಈಗ ಇಲ್ಲಿ ಕಟಿಂಗ್ ಟೂಲು ಈಗ ನಿಮ್ದು ಏನಾಗಿದೆ ಅಂತಂದರೆ ಇದೆ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಈ ರೀತಿ ಇದೆ. ಜಾಬ್ ಸೆಂಟ್ರಲ್ಲಿದೆ. ಟಾಪ್ ವ್ಯೂ ಮಾತ್ರ ತೋರಿಸ್ತಿರೋದು. ಈಗ ಜಾಬ್ ಸೆಂಟ್ರಲ್ಲಿದೆ. ಕಟಿಂಗ್ ಟೂಲು ಸೆಂಟ್ರಿಗೆ ಬಂದು ನಿಂತ್ಕೊಳ್ತು. ಈ ರೀತಿ ಇದೆ ಸೆಂಟ್ರಲ್ಲಿ ಜಾಬ್ ಕಟಿಂಗ್ ಟೂಲು. ಅರ್ಥ ಆಯ್ತಲ್ಲ. ಇದು ಟಾಪ್ ವ್ಯೂ. ಈಗ ಏನಾಗಿದೆ ಅಂತೇಳಿ ಇದು ಅಪ್ಲೈ ಮಾಡಿದ್ದು ಯಾವುದು ಅಂತ ಹೇಳಿದರೆ G54 ಅಪ್ಲೈ ಮಾಡಿದೆ. G53 ಅಪ್ಲೈ ಮಾಡಿದಾಗ ಏನಾಗಿರುತ್ತೆ ಅಂತ ಹೇಳಿದರೆ ನಿಮ್ಗೆ ಅರ್ಥ ಆಗಬೇಕು. ಇದೇನಾಗಿರುತ್ತೆ ಅಂತ ಹೇಳಿದರೆ ಮಿಷಿನ್ ಕಟಿಂಗ್ ಟೂಲ್ ಇಲ್ಲೇ ಇರುತ್ತೆ. ಮಿಷಿನ್ ಟೂಲ್ದು ಕಟಿಂಗ್ ಟೂಲ್ ಇಲ್ಲೇ ಇರುತ್ತೆ. ಕಟಿಂಗ್ ಟೂಲ್ ಇಲ್ಲೇ ಇರುತ್ತೆ. ಏನಾಗಿರುತ್ತೆ ಅಂತ ಹೇಳಿದ್ರೆ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಬಂದ್ಬಿಟ್ಟು ಏನಾಗುತ್ತೆ ಈ ಪೋರ್ಷನ್ ಇಲ್ಲೆಲ್ಲ ನಿಂತ್ಕೊಳ್ಳುತ್ತೆ. ಅರ್ಥ ಆಯ್ತಲ್ಲ. ಈಗ ಏನಾಗುತ್ತೆ ಜಾಬ್ ಇಲ್ಲಿರುತ್ತೆ. ಜಾಬ್ G53 ಫಸ್ಟ್ ನೀವೇನು ಮಾಡ್ತೀರಾ G53 ಅಂತ ಅಪ್ಲೈ ಮಾಡ್ತೀರಾ. G53 ಅಪ್ಲೈ ಮಾಡಿದ ತಕ್ಷಣ ಏನಾಗಿರುತ್ತೆ G53 ಕೊಟ್ಟು X0 Y0 Z0 ಕೊಟ್ಟ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಕಟಿಂಗ್ ಟು ಜಾಬು ಮತ್ತು ಟೇಬಲ್ ಏನು ಬಂದ್ಬಿಟ್ಟು ಈ ಪೊಸಿಷನ್ ಇಟ್ಕೊಳುತ್ತೆ. ಆಮೇಲೆ ಏನಾಗಿರುತ್ತೆ ಅಂತ ಕಟಿಂಗ್ ಟೂಲ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಇದೇ ಸೆಂಟ್ರಲ್ ಇರುತ್ತೆ. ಬಟ್ ಏನಾಗಿರುತ್ತೆ ಮೇಲೆ ಪೊಸಿಷನಿಗೆ ಹೋಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಸೆಕೆಂಡ್ ಕಾಣ್ತಲ್ಲ. ಈ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಇಲ್ಲಿ ಬಂದಿರುತ್ತೆ. ಇದೇನಾಗಿರುತ್ತೆ ಯಾವುದು ಇಲ್ಲಿ ಮಿಷಿನ್ ಸ್ಪಿಂಡಲ್ ಏನಾಗಿರುತ್ತೆ ಅಂತ ಹೇಳಿದ್ರೆ ನಾವು ಟೂಲ್ ಫಿಕ್ಸ್ ಮಾಡಿರ್ತೀವಿ. ಇನ್ಕ್ಲೂಡಿಂಗ್ ಟೂಲ್ ಮತ್ತು ಸ್ಪಿಂಡಲ್ ಏನಾಗಿರುತ್ತೆ ಮೇಲೆ ಹೋಗಿ ನಿಂತ್ಕೊಳ್ಳುತ್ತೆ. ಹಾಗೇನಾಗುತ್ತೆ ಕಟಿಂಗ್ ಟೂಲ್ ಮತ್ತು ಜಾಬಿಗೂ ಟಚ್ ಆಗೋದಿಲ್ಲ. ಈ ಪೊಸಿಷನ್ ಬಂದಿರುತ್ತೆ ಈ ರೀತಿ. ಅರ್ಥ ಆಯ್ತಲ್ಲ. ಈ ಮೇಲೆ ಪೊಸಿಷನಿಗೆ ಬಂದಿರುತ್ತೆ ಯಾವಾಗ G53 ಅಪ್ಲೈ ಮಾಡಿದ ತಕ್ಷಣ X0 Y0 Z0 ಕೊಟ್ಟಾಗ. ನೆಕ್ಸ್ಟ್ ನಾವೇನು ಮಾಡ್ತೀವಿ G54 54 59ವರೆಗೆ ಎಲ್ಲ ಅಪ್ಲೈ ಮಾಡ್ಬೋದು. ಯಾವ್ದು ಬೇಕಾದ್ರೆ ಅಪ್ಲೈ ಮಾಡ್ಬೋದು. G54 ಅಪ್ಲೈ ಮಾಡಿದ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಈ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಬಂದುಬಿಟ್ಟು ಕರೆಕ್ಟಾಗಿ ಏನಾಗಿರುತ್ತೆ ಈ ಪೊಸಿಷನಿಗೆ ಇದು ಮಿಷಿನ್ದು ಸ್ಪಿಂಡಲ್ದು ಕೆಳಗಡೆ ಕರೆಕ್ಟಾಗಿ ಇಲ್ಲಿ ಬಂದು ನಿಂತ್ಕೊಳುತ್ತೆ. ಕರೆಕ್ಟಾಗಿ ಎಂಟೈರ್ ಸೆಂಟರ್ ಪೊಸಿಷನ್ ಯಾವುದದು ಜಾಬ್ದು ಸೆಂಟರಿಗೆ ಬಂದು ಸೆಂಟ್ರಲ್ಲಿರುತ್ತೆ. ಈ ಜಾಬ್ದು ಏನಾಗುತ್ತೆ ಕಟಿಂಗ್ ಟೂಲ್ದು ಸೆಂಟರಿಗೆ ಬಂದು ನಿಂತ್ಕೊಳ್ಳುತ್ತೆ. ಬಟ್ ಏನಾಗಿದೆ ಅಂತ ಕಟಿಂಗ್ ಟೂಲ್ ಇನ್ನೂ ಟಾಪ್ ಪೊಸಿಷನಲ್ಲಿ ಇದೆ, ಟಚ್ ಆಗಿಲ್ಲ ಜಾಬಿಗೆ. ನೀವೇ ಯಾವಾಗ G54 X0 Y0
Z0 ಅಂತ ಕೊಟ್ಟ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದರೆ ಕಟಿಂಗ್ ಟೂಲ್ ಏನಾಗಿರುತ್ತೆ, ಯಾವುದು ಎಕ್ಸ್ ಎಕ್ಸಿಸ್ ವೈ ಎಕ್ಸ್ ಬಂದುಬಿಟ್ಟು ಈಗ ಕರೆಕ್ಟಾಗಿ ಏನಾಗಿರುತ್ತೆ ಜಾಬ್ ನೇರಕ್ಕೆ ಯಾವುದು ಈ ಕಟಿಂಗ್ ಟೂಲ್ದು ನೇರಕ್ಕೆ ಬಂದು ನಿಂತ್ಕೊಂಡು ಜೊತೆಗೆ ಏನಾಗಿರುತ್ತೆ ಅಂತ ಹೇಳಿದರೆ ಈ ಟೂಲ್ ಏನಾಗಿರುತ್ತೆ ಕರೆಕ್ಟಾಗಿ ಸ್ಟ್ರೈಟಾಗಿ ಬಂದುಬಿಟ್ಟು ಏನಾಗಿರುತ್ತೆ ಜಾಬಿಗೆ ಮೇಲೆ ಟಾಪಲ್ಲಿ ಹಿಂಗೆ ಟಚ್ ಆಗಿ ನಿಂತ್ಕೊಳುತ್ತೆ. ಇದೇನಾಗಿರುತ್ತೆ ಇಲ್ಲಿ ಬಂದುಬಿಟ್ಟು ಈ ಆಟೋಮೆಟಿಕ್ಕಾಗಿ ಏನಾಗಿರುತ್ತೆ ಇದು ಅಪ್ ಡೌನ್ ಮತ್ತು ಝೆಡ್ ಆಕ್ಸಿಸ್ ಆಗಿರುತ್ತೆ. ಝೆಡ್ ಆಕ್ಸಿಸ್ ಮೇಲೆ ಬಂದು ಏನಾಗಿರುತ್ತೆ ಜಾಬ್ಗೆ ಟಚ್ ಆಗಿ ನಿಂತ್ಕೊಳುತ್ತೆ. ನಾವಿಗೇನಾಗಿರುತ್ತೆ ಫಸ್ಟೇ ಜಾಬ್ಗೆ ಟಚ್ ಆಗಿ ನಿಂತ್ಕೊಳ್ಬಾರ್ದು. ಆಗ ನಾವೇನು ಮಾಡ್ತೀವಿ ಅಂತ ಹೇಳಿದರೆ G54 ಹಾಕ್ಬಿಟ್ಟು X0 Y0 ಓಕೆ ಎಕ್ಸ್ ಮತ್ತು ವೈ ಏನಾಗಿರುತ್ತೆ ಸೆಂಟ್ರಿಗೆ ಬಂದಿರಲಿ, ಬಟ್ ಜಾಬಿಗೆ ಮತ್ತು ಕಟಿಂಗ್ ಟೂಲಿಗೆ ಒಂದು ಡಿಸ್ಟೆನ್ಸನ್ನು ನಾವು ಕೀಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಫಸ್ಟು. ಆಮೇಲೆ ನಾವು ಜಾಬ್ ಕಟ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅದನ್ನ ಸ್ಲೋ ಆಗಿ ಬೇರೆ ಝೆಡ್ ಆಕ್ಸಿಸ್ ವ್ಯಾಲ್ಯೂನ ಚೇಂಜ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡ್ತೀವಿ. ಅರ್ಥ ಆಯ್ತಲ್ಲ. ಆಗ ನಾವೇನು ಮಾಡೋಣ ಒಂದು 100 ಪೊಸಿಷನ್ ಕೊಡೋಣ. 100 ಕೊಟ್ಟ ತಕ್ಷಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಕಟಿಂಗ್ ಟೂಲ್ ಏನಾಗಿರುತ್ತೆ ಒಂದು ಅಪ್ರಾಕ್ಸಿಮೇಟ್ ಆಗಿ ಏನಾಗಿರುತ್ತೆ ಜಾಬಿಂದ ಕಟಿಂಗ್ ಟೂಲಿಗೆ ಇರುವಂಥ ಹೈಟ್ ಏನಾಗಿರುತ್ತೆ 100 ಬಂದು ಇಲ್ಲಿ ಕಟಿಂಗ್ ಟೂಲ್ ಏನಾಗಿರುತ್ತೆ ಇಲ್ಲಿ ಜಾಬ್ ಇಲ್ಲಿದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಜಾಬ್ ಇಲ್ಲಿದೆ ಅಂತ ಇಟ್ಕೊಳ್ಳಿ. ಕಟಿಂಗ್ ಟೂಲ್ ಏನಾಗಿರುತ್ತೆ ಅಂತಂದರೆ ಜಾಬಿಂದ ಕಟಿಂಗ್ ಟೂಲಿಗೆ ಇರುವಂಥ ಡಿಸ್ಟೆನ್ಸ್ ಏನಾಗಿದೆ 100 mm. ಈ ಇನ್ ಬಿಟ್ವೀನ್ ಇಲ್ಲಿ ಇರುವಂಥದ್ದು 100 mm ತಿಳ್ಕೊಳ್ಳಿ. ಈ 100 mm ಏನಾಗಿರುತ್ತೆ ಇಲ್ಲಿಂದ ಇಲ್ಲಿ ಇರುವಂಥ ಡಿಸ್ಟೆನ್ಸ್ 100 mm ಗ್ಯಾಪ್ ಇರುತ್ತೆ. ಹಾಗೇನಾಗಿರುತ್ತೆ ಜಾಬಿಗೂ ಮತ್ತು ಕಟಿಂಗ್ ಟೂಲಿಗೂ ಟಚ್ ಆಗೋದಿಲ್ಲ. ಅರ್ಥ ಆಯ್ತಲ್ಲ. ಸೇಫ್ ಡಿಸ್ಟೆನ್ಸ್ ನಾವು ಇದನ್ನ ನಾವು ಸೇಫ್ಟಿ ಡಿಸ್ಟೆನ್ಸ್ ಅಂತ ನಾವು ಕರಿತೀವಿ, ಸೇಫ್ ಡಿಸ್ಟೆನ್ಸ್ ಅಂತ ಕರಿತೀವಿ. ಓಕೆ, ಆಮೇಲೆ ನೆಕ್ಸ್ಟ್ ನಾವೇನು ಮಾಡಿಕೊಂಡು G01 ಹಾಕೊಂಡು ಸ್ಲೋ ಆಗಿ ಕಟ್ ಮಾಡ್ತೀವಿ. ಓಕೆನಾ. ಫಸ್ಟ್ ಪೊಸಿಷನಲ್ಲಿ ನಾವು ಹಂಗೆ ಬರಿಬೇಕು. ಅರ್ಥ ಆಯ್ತಲ್ಲ ನಿಮಗೆ. ಯಾಕೆಂದರೆ ಫಸ್ಟ್ ಪ್ರೋಗ್ರಾಮಲ್ಲಿ ಅದು ಬರೀಲೇಬೇಕು. ಬರ್ದಿಲ್ಲ ಅಂತ ಹೇಳಿದ್ರೆ G0 ಅಂತ ಕೊಟ್ಟ ತಕ್ಷಣ ಬಂದುಬಿಟ್ಟು ಕಟಿಂಗ್ ಟೂಲ್ ಬಂದುಬಿಟ್ಟು ಜಾಬ್ ಮೇಲೆ ಟಚ್ ಆಗುತ್ತೆ. ಅದು ಸಮ್ ಟೈಮ್ಸಲ್ಲಿ ಏನಾದರೂ ಆಕ್ಸಿಡೆಂಟ್ಸ್ ಆಗಿ ಟೂಲೋ ಅಥವಾ ಜಾಬ್ ಡ್ಯಾಮೇಜ್ ಆಗ್ಬೋದು. ಇದನ್ನ ಅವಾಯ್ಡ್ ಮಾಡೋಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಈ ರೀತಿ ಆಪ್ಷನ್ ಕೊಡ್ತೀವಿ. ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟು. ಇದನ್ನ ನೀವು ತಿಳ್ಕೊಬೇಕು. ಇದನ್ನ ನಾವೇನು ಅಂತ ಕರಿತೀವಿ ಅಂತ ಹೇಳಿದ್ರೆ ಜಾಬ್ ಅಪ್ಸೆಟ್ಟು. ಆಮೇಲೆ ಏನಾಗಿದೆ ಅಂತಂದರೆ ಈ ಜಾಬ್ ಅಪ್ಸೆಟ್ಟಲ್ಲಿ ಏನಾಗಿದೆ ಟೂಲ್ ಮೆಜರ್ ಮತ್ತು ವರ್ಕ್ ಮೆಜರು. ಇದನ್ನ ನಾವು ಸಿಮ್ಯುಲೇಷನಲ್ಲಿ ತೋರ್ಸೋಕ್ಕಾಗುತ್ತೆ ಅಥವಾ ಪ್ರಾಕ್ಟಿಕಲ್ಲಿ ತೋರ್ಸೋಕ್ಕಾಗುತ್ತೆ. ಇಲ್ಲಿ ನಮಗೆ ಅದು ಹೇಳೋಕ್ಕಾಗೋದಿಲ್ಲ. ಅದು ಮಾಡಿದಾಗ ಜಾಬ್ ಅಪ್ಸೆಟ್ ವರ್ಕ್ ಅಪ್ಸೆಟ್ ಮಾಡಿದಾಗ ಮಾತ್ರ G54 ಅಂತ ಕೊಟ್ಟಾಗ ಏನಾಗಿರುತ್ತೆ ಅಲ್ಲಿ ಬಂದು ಸೆಂಟರ್ಗೆ ನಿಂತ್ಕೊಳುತ್ತೆ. ಇಲ್ಲಾಂತಂದರೆ ಮಿಷಿನಿಗೆ ಅರ್ಥ ಆಗೋದಿಲ್ಲ ಅದು ಯಾವುದು ಮಿಷಿನ್ದು ಇದು ಜಾಬ್ದು ಸೈಜ್ ಏನು ಟೂಲ್ ಲೆಂತ್ ಸೈಜ್ ಏನು ಗೊತ್ತಾಗೋದಿಲ್ಲ. ಅದನ್ನ ನಾವು ಅಪ್ಸೆಟ್ ನಾವು ಅಲ್ಲಿ ಏನು ಮಾಡಬೇಕು ಮಿಷಿನಿಗೆ ಅಪ್ಲೋಡ್ ಮಾಡಬೇಕು ಅಥವಾ ಅದನ್ನ ಸೆಟ್ ಮಾಡ್ಕೋಬೇಕು. ಅದನ್ನ ನಾವು ಟೂಲ್ ಸ್ಕ್ರಾಚ್ ಮಾಡಿಕೊಂಡು ನಾವು ಅದನ್ನ ಸೆಟ್ ಮಾಡ್ಕೋತೀವಿ. ಅದು ತೋರಿಸ್ತೀನಿ. ಈಗ ಜಸ್ಟ್ ಪ್ರೋಗ್ರಾಮ್ ಬರೋದನ್ನ ಮಾತ್ರ ಕಲಿಯೋಣ. ಈಗ ಏನಾಗಿದೆ ಅಂತಂದರೆ ಜಸ್ಟ್ ಈಗ ನಾವು ಇವತ್ತು ನಾವು ಕ್ಲಾಸಲ್ಲಿ ಅಷ್ಟೇ ಏನಾಗಿರುತ್ತೆ ಅಂದರೆ ಕಟಿಂಗ್ ಟೂಲ್ ಟಚ್ ಆಗೋದು ಬೇಡ ಜಾಬಿಗೆ. ಜಸ್ಟ್ ಕಟಿಂಗ್ ಟೂಲಿಗೆ ಟಚ್ ಆಗಿದೆ ನಾವು ಯಾವುದೋ ಒಂದು ಶೇಪನ್ನು ಮಾಡಬೇಕು ಅಂತ ಆ ಶೇಪಲ್ಲಿ ಪಾತ್ ಮೂವ್ ಆಗುತ್ತಾ ಅಂತ ಟ್ರೈ ಮಾಡೋಣ. ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗೆ. ಕಟಿಂಗ್ ಟೂಲ್ ಯಾವುದೇ ಕಾರಣಕ್ಕೆ ಏನಾಗಿರುತ್ತೆ ಅಂದರೆ ಅಪ್ ಆ್ಯಂಡ್ ಡೌನ್ ಮಾತ್ರ ಮೂವ್ ಆಗುತ್ತೆ. ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಮಾತ್ರ ಏನಾಗಿರುತ್ತೆ ಅಂತ ಹೇಳಿದ್ರೆ ಜಾಬ್ ಸೆಂಟ್ರಿಗೆ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನಾಗಿರುತ್ತೆ ಅಂತಂದರೆ ನನಗೀಗ ಇಲ್ಲಿಂದ ಕಟ್ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಎಯಿಂದ ಇದನ್ನ ನಾನು ಇದನ್ನ ಎ ಬಿ ಸಿ ಡಿ ಅಂತ ಕೊಟ್ಟಿರ್ತೀನಿ. ನನಗೆ ಕಟಿಂಗ್ ಟೂಲ್ ಏನಾಗುತ್ತೆ ಈ ರೀತಿ ಕಟ್ ಆಗಬೇಕು ಅಂತ ಇಟ್ಕೊಳ್ಳಿ. ಬಟ್ ಏನಾಗಿರುತ್ತೆ ಅಂದರೆ ಇಲ್ಲಿ ಏನಾಗಿರುತ್ತೆ ಕಟಿಂಗ್ ಟೂಲು ಅಪ್ ಆ್ಯಂಡ್ ಡೌನ್ ಮಾತ್ರ ಮೂವ್ ಆಗುತ್ತೆ. ಬಟ್ ಇಲ್ಲಿ ಮೂವ್ ಆಗೋದು ಯಾವ್ದು ಹೇಳಿ ಜಾಬ್ ಮೂವ್ ಆಗುತ್ತೆ. ಈಗ ಏನಾಗಿರುತ್ತೆ ಕಟಿಂಗ್ ಟೂಲ್ದು ಪೊಸಿಷನಿಗೆ ಜಾಬ್ ಬಂದು ಇಟ್ಕೊಳ್ಳುತ್ತೆ. ಈಗ ಏನಾಗಿದೆ ಇಲ್ಲಿಂದ ಕಟ್ ಆಗಬೇಕು. ಆ ಕಟ್ ಆಗಬೇಕು ಅಂತ ಹೇಳಿದ್ರೆ ಏನಾಗಿರುತ್ತೆ ಅಂತ ಹೇಳಿದ್ರೆ ತೋರಿಸ್ತೀನಿ ನಿಮಗೆ. ಜಾಬ್ ಯಾವ ರೀತಿ ಅಂತ ಹೇಳಿದ್ರೆ ಬಂದು ಇಲ್ಲಿಂದ ನಿಂತ್ಕೊಳ್ಳುತ್ತೆ. ಕಟಿಂಗ್ ಟೂಲ್ ಸೆಂಟರಿಂದ ಹಿಂಗೆ ನಿಂತ್ಕೊಳ್ಳುತ್ತೆ. ಇಲ್ಲಿಂದ ಏನಾಗಿರುತ್ತೆ ಕಟಿಂಗ್ ಟೂಲ್ ಮೇಲೆ ಕಟ್ ಆಗುತ್ತೆ. ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸ್ ಆಕ್ಸಿಸ್ ಅಲ್ಲ ವೈ ಆಕ್ಸಿಸ್ ಕೆಳಗಡೆ ಹಿಂಗೆ ಬರುತ್ತೆ. ಆಯಿತು ಹಿಂಗಾಯಿತು. ಆಗ ಏನಾಗುತ್ತೆ ಇದು ಕಟ್ ಆಯಿತು. ನೆಕ್ಸ್ಟ್ ಏನಾಗಿರಬೇಕು ಹಿಂಗೆ ಬರುತ್ತೋ. ನೆಕ್ಸ್ಟ್ ಏನಾಗಿರಬೇಕು ಅಂತ ಹೇಳಿದ್ರೆ ಈ ಎಕ್ಸ್ ಆಕ್ಸಿಸ್ ಕಟ್ ಆಗಬೇಕು. ಎಕ್ಸ್ ಆಕ್ಸಿಸ್ ಕಟ್ ಆಗಬೇಕು ಅಂತ ಹೇಳಿದ್ರೆ ಈ ಕಡೆ ಬರುತ್ತೆ. ಅರ್ಥ ಆಯ್ತಲ್ವಾ. ಈ ಎಕ್ಸ್ ಆಕ್ಸಿಸ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಈ ಕಡೆಗೆ ಬರುತ್ತೆ. ಆಗ ಏನಾಗುತ್ತೆ ಈ ಪೋರ್ಷನ್ ಕಟ್ ಆಗುತ್ತೆ. ಅಗೇನ್ ವೈ ಆಕ್ಸಿಸ್ ಬರಬೇಕು. ಅಗೇನ್ ಏನಾಗಿರಬೇಕು ಅಂತ ಹೇಳಿದ್ರೆ ಎಕ್ಸ್ ಆಕ್ಸಿಸ್ ಬರಬೇಕು. ಅರ್ಥ ಆಯ್ತಲ್ಲ. ಈಗ ಹೇಳ್ತೀನಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾಗುತ್ತೆ ಯಾವುದೇ ಕಾರಣಕ್ಕೆ ಏನಾಗುತ್ತೆ ಕಟಿಂಗ್ ಟೂಲ್ ಏನಾಗಿರುತ್ತೆ ಅಪ್ ಆ್ಯಂಡ್ ಡೌನ್ ಮಾತ್ರ ಮೂವ್ ಆಗುತ್ತೆ. ಇಲ್ಲಿ ಎಕ್ಸ್ ಮತ್ತು ವೈ ಅದು ಮೆಷಿನ್ ಟೇಬಲ್ ಮಾತ್ರ ನಮಗೆ ಬೇಕಾದಂಥ ಎಕ್ಸ್ ಆಕ್ಸಿಸು ವೈ ಆಕ್ಸಿಸ್ ಅಥವಾ ರೇಡಿಯಸ ಅಥವಾ ಚಾಂಫರ್ ಆಗಿ ಮಾತ್ರ ಕಟ್ ಆಗುತ್ತೆ. ಅದು ಮಾತ್ರ ತಿಳ್ಕೊಬೇಕು ನೀವು. ಯಾವುದು ಕಟಿಂಗ್ ಟೂಲ್ ಬಂದು ಇಲ್ಲಿ ಬರುತ್ತೆ ಅಂತ ನೀವು ತಿಳ್ಕೊಬೇಡಿ. ಅರ್ಥ ಆಯ್ತಲ್ಲ. ಬಟ್ ನಾವೇನು ಮಾಡ್ತೀವಿ ಅಂತಲೇ ಇಲ್ಲಿ ಗ್ರಾಫಿಕಲಿ ಪ್ರೆಸೆಂಟೇಷನ್ ಮಾಡಬೇಕಾ ಅಥವಾ ನಿಮಗೆ ಟೀಚ್ ಮಾಡಬೇಕಂದ್ರೆ ನಾವು ಜಸ್ಟ್ ಏನು ಹೇಳ್ತೀವಿ ಅಂತಲೇ ಜಸ್ಟ್ ಕಟಿಂಗ್ ಟೂಲ್ ಇಲ್ಲಿಂದ ಈ ಪೊಸಿಷನ್ಗೆ ಬರಬೇಕು, ಈ ಪೊಸಿಷನ್ಗೆ ಬರಬೇಕು, ಈ ಪೊಸಿಷನ್ ಬರುತ್ತೆ. ಅದರ್ಥ ಟೇಬಲ್ ಆ ಪೊಸಿಷನ್ಗೆ ಹೋಗ್ತಿರೋದು. ಆದರೆ ಕಟಿಂಗ್ ಟೂಲ್ ಅಲ್ಲ. ಅರ್ಥ ಆಯ್ತಲ್ಲ. ಆದರೆ ನಾವು ಆ ರೀತಿಯೇ ನಮಗೆ ಹೇಳೋಕ್ಕಾಗುತ್ತೆ, ಬೇರೆ ಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಇದಿಷ್ಟು ನೀವು ಏನಾಗಿದೆ ಅಂತಂದರೆ ಜಿ ಕೋಡ್ದು ಬೇಸಿಕ್ಕು ಒಂದು 4-5 ನಾವು ಈಗ ತಿಳ್ಕೊಂಡಿದ್ದೀವಿ. ಇದನ್ನ ಯೂಸ್ ಮಾಡಿಕೊಂಡು ನಾವೊಂದು ಸಿಂಪಲ್ ಆಗಿರೋದು ಒಂದು ಪ್ರೋಗ್ರಾಮ್ ಬರೆಯೋಣ. ಯಾವ ರೀತಿ ಬರೆಯೋಣ ಅಂತ ಅರ್ಥ ಆಯ್ತಲ್ಲ. ಅದ್ರ ಕಟ್ ಆಗಿದ್ರೆ ಜಸ್ಟ್ ಟೂಲ್ ಪಾತ್ ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಝೆಡ್ ಆಕ್ಸಿಸ್ ಝೆಡ್ ಆಕ್ಸಿಸ್ ನಾನೀಗ ಅಪ್ಲೈ ಮಾಡ್ತಾಯಿಲ್ಲ. ಎಕ್ಸ್ ಮತ್ತು ವೈ ಒಂದು ಸಿಂಪಲ್ ಪ್ರೋಗ್ರಾಮ್ನ ಈಗ ಬರಿತೀವಿ. ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ ಒಂದೀಗ ಸಿಂಪಲ್ ಆಗಿರುವಂತಹ ಒಂದು ಯಾವುದು ಜಿ ಕೋಡ್ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಪ್ರೋಗ್ರಾಮ್ ಬರೀ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಓಕೆ.